ಶ್ರೀರಾಮೇಶ್ವರ ಜಾತ್ರೆ ಪ್ರಯುಕ್ತ ನಮ್ಮ ಸ್ನೇಹಿತರಾದ ಲವಕುಶಿತ ಅಧ್ಯಕ್ಷರಾದ ಚಂದ್ರಶೇಖರ್ ಯಾದವ್ ಅವರು ನಮ್ಮ ರಥೋತ್ಸವಕ್ಕೆ ಬಟ್ಟೆ ಹಳೇದಾಗೋಗಿದ್ದು. ಸುಮಾರು 5 ವರ್ಷಗಳಿಂದ ರಥೋತ್ಸವಕ್ಕೆ ಬಟ್ಟೆ ಇರಲಿಲ್ಲ. ಒಂದ್ಸಲ ಹೆಲಿಕಾಪ್ಟರ್ ಅಲ್ಲಿ ಬಂದು ಶ್ರೀರಾಮನಲ್ಲಿ ಬಂದು ಹೆಲಿಪ್ಯಾಡ್ ಹಾಕಿದ ಬಟ್ಟೆನೆ ಹರಿದೋಗಿತ್ತು. ಅವಾಗಿಂದ ಆ ಬಟ್ಟೆಯಲ್ಲೇ ನಾವು ರಥ ಹಾಕೊಂಡು ಬರ್ತಾ ಇದ್ವಿ. ಈ ವರ್ಷ ಬಂದು ನಮ್ಮ ಸ್ನೇಹಿತರಾದ ಚಂದ್ರಶೇಖರ್ ಯಾದವ್ ಅವರು ನಮ್ಮ ರಥೋತ್ಸವಕ್ಕೆ ಹೊಸ ಬಟ್ಟೆಯನ್ನು ತೆಗೆದು ಅದನ್ನು ಹೊಲಿಸಿ ಇಲ್ಲೇ ನಮ್ಮ ದೇವಸ್ಥಾನದಲ್ಲಿ ಇದೇ ಜಾಗದಲ್ಲಿ ಹೊಲಿಸಿ ಈ ರಥೋತ್ಸವಕ್ಕೆ ನಮ್ಮ ರಾಮಲಿಂಗೇಶ್ವರ ರಥೋತ್ಸವಕ್ಕೆ ಇವ್ರ ಬಟ್ಟೆಯನ್ನು ಹೊಲಿದು ಇವ್ರ ಕಾಣಿಕೆಯಾಗಿ ನಮ್ಮ ದೇವಸ್ಥಾನ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಕಾರಣಾಂತರದಿಂದ ರಥೋತ್ಸವ ಬರೋಕ್ಕಾಗಲಿಲ್ಲ, ಬೇರೆ ಎಲ್ಲ ಹೈದರಾಬಾದಲ್ಲಿ ಇದ್ರು. ಆದ್ರೆ ಈ ದಿನ ಬಂದು ನಮ್ಮ ಆವಣಿ ಯುವಕರೆಲ್ಲ ನಮ್ಮ ಮಿತ್ರರೆಲ್ಲ ಸೇರಿ ನಮ್ಮ ಹಿರಿಯರಾದ ಪೊಲೀಸ್ ನಾಗಣ್ಣವರು, ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಶ್ರೀರಾಮಣ್ಣವರು, ನಮ್ಮೆಲ್ಲರೂ ಹರಿ ಇರ್ಬೋದು, ಎಲ್ಲ ಇರ್ಬೋದು, ಚಂದ್ರ ಇರ್ಬೋದು, ಅರ್ಜುನ್ ಇರ್ಬೋದು, ವಿನೋದ್ ಇರ್ಬೋದು, ನರಸಿಂಹರಾಜ್ ಇರ್ಬೋದು, ಅರುಣ್ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ಒಂದು ಕಿರುಕಾಣಿಗೆ ಒಂದು ನಮ್ಮ ಆವಣಿ ಗ್ರಾಮಸ್ಥರಿಂದ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ.